ನೋಡಿ ಅರಬಿಕಲ್ಲ ಸೈಜ್ ನೋಡಿ ಈಗ ಆಗಿರೋದು ನೋಡಿ. ನೋಡಿ ಅರ್ಧ ಅಡಿ ಚಿಗುರು ಬಂದಿರೋದು ನೋಡಿ, ಎಷ್ಟು ಬಂದಿದೆ ಇಲ್ಲ ಅರ್ಧ ಅಡಿ ಚಿಗುರು. ನೆತ್ತಿ ಮೇಲೆ ಯಾವ್ದಾದ್ರು ಬಂದಿರುತ್ತೆ ನೋಡಿ, ಇದೆಲ್ಲ ಪುಡಿ ಚಿಗುರು ಅಡ್ಡ ಬಂದಿರೋದೆಲ್ಲ ತೆಕ್ಕೊಂಡ್ಬಿಡ್ತಾರೆ ಮೇಲ್ಗಡೆ, ನೆತ್ತಿ ಮೇಲೆ ಇರೋದೆಲ್ಲ ನೋಡಿ. ಇದನ್ನ ಒಂದು ಕ್ಲಿಯರ್ ಮಾಡ್ಕೊಂಬಿಟ್ರೆ ಅಡಿಕೆ ತೋಟದಲ್ಲಿ ಕೆಲಸ ಮಾಡೋಕ್ಕಂತೂ ಒಂದು 90% ಸುಲಭ ಆಗ್ಬಿಡುತ್ತೆ. ಯಾರು ಹೇಳಿದ್ದು ಮಲೆನಾಡಲ್ಲಿ ಆ್ಯಪಲ್ ಬರಲ್ಲ ಅಂತ? ನೋಡಿ ಇಲ್ಲಿ ನೋಡಿ ಸರ್, ಆ್ಯಪಲ್ 2 ಬಂದಿದೆ ನೋಡಿ ಇಲ್ಲಿ. ನೋಡಿ ಇಲ್ಲೊಂದು. ಗುಡ್ ಮಾರ್ನಿಂಗ್, ವೆಲ್ಕಮ್ ಬ್ಯಾಕ್ ಟು ಅನದರ್ ಬ್ಲಾಗ್. ಬನ್ನಿ, ಆಫ್ಟರ್ ಲಾಂಗ್ ಟೈಮ್ ಬ್ಲಾಗ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾಯಿದೆ. ಮತ್ತು ಎಷ್ಟೋ ಜನ ಹೇಳಿದರು, ಎಲ್ಲರೂ ಕೇಳ್ತಾಯಿದ್ರು ನೆಕ್ಸ್ಟ್ ಬ್ಲಾಗ್ ಯಾವಾಗ ಆಗ್ತದೆ ಅಂತ. ಥ್ಯಾಂಕ್ ಯು ವೆರಿ ಮಚ್ ಫಾರ್ ದ ಸಪೋರ್ಟ್. ಯಾಕೆಂತಂದರೆ ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೆ. ಯಾಕೆಂತಂದರೆ ಎಷ್ಟೋ ದಿನ ಕಂಟಿನ್ಯೂಸ್ ಬ್ಲಾಗ್ ಆಗ್ತಾಯಿದ್ದೆ. ಆಲ್ಮೋಸ್ಟ್ 1.5 ವರ್ಷ ಕಂಟಿನ್ಯೂಸ್ ರೆಗ್ಯುಲರ್ ಬ್ಲಾಗ್ ಹಾಕಿದ್ದೆ ನಾನು ಆಲ್ಟರ್ನೇಟ್ ಡೇಸು. ಅದಕ್ಕೆ ನಂಗೆ ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೆ. ಮತ್ತು ತೋಟದಲ್ಲಿ ಏನು ಕೆಲಸ ಆಗ್ತಿರಲಿಲ್ಲ. ನೀವು ನೋಡಿದ್ರಿ, ಸ್ಪ್ರಿಂಕ್ಲರ್ ಹೊಡಿತಾ ಇದ್ವಿ. ಸ್ಪ್ರಿಂಕ್ಲರ್ ಹೊಡೆದ್ಮೇಲೆ ಕಂಪ್ಲೀಟ್ ವರ್ಕ್ ಆಗಿತ್ತು, ಗಿಡ ಕಸಿ ಆಗಿತ್ತು, ಮರ ಕಸಿ ಆಗಿತ್ತು. ಅದಕ್ಕೆ ನಿಲ್ಲಿಸ್ಬಿಟ್ಟಿದ್ವಿ ಕೆಲಸನ. ಈಗ ಕೆಲಸ ಸ್ಟಾರ್ಟ್ ಆಗ್ತಾಯಿದೆ. ಬನ್ನಿ ಏನು ಕೆಲಸ ಅಂತ ತೋರಿಸ್ತೀನಿ. ಮತ್ತು ಇವತ್ತಿಂದ ರೆಗ್ಯುಲರ್ ವ್ಲಾಗ್ಸ್ ಬರ್ತಾ ಇರುತ್ತೆ, ಇನ್ನು ಡಿಸ್ಕಂಟಿನ್ಯೂ ಆಗಲ್ಲ ವ್ಲಾಗ್ಸು. ಈಗ ಏನೇನು ಕೆಲಸ ಆಗ್ತಿದೆ ಅಂತಂದರೆ, ಈಗ ಚಿಗುರು ಅರ್ಧ ಅಡಿ ಮತ್ತು ಚಿಗುರು ತೆಗಿತಾ ಇದ್ದೀವಿ. ಟೋಟಲ್ ನಮ್ಗೆ ಮಳೆ ಆಗಿರೋದು ಅಂತಂದರೆ ಒಂದು 3 ಇಂಚ್ ಮಳೆ ಆಗಿದೆ. ಮತ್ತು ಒಂದು 4 ರೌಂಡ್ ಸ್ಪ್ರಿಂಕ್ಲರ್ ಮಾಡಿದ್ವಿ ಅಷ್ಟೇ. ಮತ್ತು ಇನ್ನು ಅಲ್ಲಿಂದ ಈ ಒಂದು ವಾರದಿಂದ ಮಳೆ ಕಂಪ್ಲೀಟ್ ಸ್ಟಾಪ್ ಆಗಿಬಿಟ್ಟಿದೆ, ಮಳೆ ಇಲ್ಲ. ಅದಕ್ಕೆ ಮತ್ತು ಮೆಣಸು ಚಿಕ್ಕಬಳ್ಳಿಲೆಲ್ಲ ಪ್ಯಾನಿಕಲ್ಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ, ಗರಿ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ ಇದರಲ್ಲಿ ಚಿಕ್ಕಬಳ್ಳಿಲೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಆದರೆ ದೊಡ್ಡ ಬೀಳಲ್ಲಿ ಅಷ್ಟೇನು ಪ್ಯಾನಿಕಲ್ ಸ್ಟಾರ್ಟ್ ಆಗಿಲ್ಲ, ಇನ್ನು ಬರೋಕ್ಕೆ ಟೈಮ್ ತಗೊಳುತ್ತೆ. ಬನ್ನಿ, ನಾನು ಅದೇ ಯೋಚನೆ ಮಾಡ್ತಿದ್ವಿ, ಏನು ಅಂತಂದರೆ ಇನ್ನು ಮಳೆ ಬರಲಿಲ್ಲ ಅಂತಂದರೆ ಇನ್ನು ಓಸ್ ಇರಿಗೇಷನ್ ಸ್ಟಾರ್ಟ್ ಮಾಡಬೇಕು ಮೆಣಸಿಗೆ ಅಂತ. ಬನ್ನಿ, ತುಂಬ ಖುಷಿ ಆಗ್ತಿದೆ. ಬ್ಯಾಕ್ ಟು ವ್ಲಾಗ್ಸು. ಇನ್ನು ರೆಗ್ಯುಲರ್ ಕೆಲಸ ಸ್ಟಾರ್ಟ್ ಆಗಿಬಿಡುತ್ತೆ. ಈಗ ಏನಂತಂದರೆ ನಮ್ಮದು ಕಸಿ ಆಗಿತ್ತಲ್ಲ, ಈಗ ಚಿಗುರು ತೆಗಿತಾ ಇದ್ದೀವಿ. ಯಾಕೆಂತಂದರೆ ನೆಕ್ಸ್ಟ್ ಗೊಬ್ಬರ ಹಾಕೋದ್ರಿಂದ ಚಿಗುರು ಫಸ್ಟ್ ತೆಕ್ಕೊಂಬಿಡ್ತೀವಿ ನಾವೀಗ. ನೋಡಿ ಇದೆಲ್ಲ ಚಿಗುರು ತೆಗ್ದಿದ್ದೀವಿ ಈಗ. ನೋಡಿ ಇದೆಲ್ಲ ತೆಗ್ದಿದ್ದೀವಿ. ಎಕ್ಸ್ಪೆಕ್ಟೇಷನ್ಸ್ ಇಲ್ಲ. ಅರಬಿಕಲ್ ಎಷ್ಟು ಸೈಜ್ ಬಂದಿದೆ ಈಗಲೇ ಅಂತಂದರೆ, ಇನ್ನು ಅರಬಿಕಲ್ ಆಗಸ್ಟೆಲ್ಲ ಕುಯ್ಯಕ್ಕೆ ಸಿಕ್ಬಿಡುತ್ತೇನೋ ಅಷ್ಟು ಸೈಜ್ ಬಂದಿದೆ. ನೋಡಿ ಅರಬಿಕಲ್ ಸೈಜ್ ನೋಡಿ ಈಗ ಆಗಿರೋದು ನೋಡಿ. ಅರ್ಧ ಅಡಿ ಚಿಗುರು ತೆಗಿತಾ ಇದ್ದಾರೆ. ಖಾಲಿ ಅರ್ಧ ಅಡಿ ಚಿಗುರು ಅಂದರೆ ಚಿಗುರು ಏನೇನು ಬಂದಿರುತ್ತೆ ಮತ್ತು ಅರ್ಧ ಅಡಿ ಏನೇನು ಬರುತ್ತೆ ಅಷ್ಟೇ ಮಾತ್ರ ತೆಗಿತಾರೆ ಅಷ್ಟೇ. ಈಗ ನೋಡಿ ಇದು ಮತ್ತು ಅರ್ಧ ಚಿಗುರು ಹೋಗಿತ್ತಲ್ಲ ನೋಡಿ, ಈ ಥರದ್ದು ನೋಡಿ, ಈ ಥರ ತೆಕ್ಕೊಳ್ತಾರೆ ಈಗ. ನೋಡಿ ಅರ್ಧ ಅಡಿ ಚಿಗುರು ಬಂದಿರೋದು ನೋಡಿ, ಎಷ್ಟು ಬಂದಿದೆ ಇಲ್ಲ ಅರ್ಧ ಅಡಿ ಚಿಗುರು. ನೋಡಿ ಇದೆಲ್ಲ ತೆಕ್ಕೋಬೇಕೀಗ. ಫುಲ್ ಗಲಾಟೆ ಮಾಡ್ತಾಯಿದೆ, ಕೂತಿದೆ, ಆಡಾಡ್ತಾ ಇದೆ ರೂಬಿ ಎಲ್ಲ. ರೂಬಿ ಬೈಲಿ ನೋಡಿಲ್ಲ. ಮತ್ತು ಈಗ ದೊಡ್ಡ ಬೀಳಲೆಲ್ಲ ಈಗ ಸ್ಟಾರ್ಟ್ ಆಗಿದೆ ಅಷ್ಟೇ ಬರೋಕ್ಕೆ. ಇದು ಗರಿ ಎಲ್ಲ ಅಷ್ಟಿಗೆ ಮರಗಸಿ ಆಗಿತ್ತಲ್ಲ, ಅದಕ್ಕೆ ಸ್ವಲ್ಪ ಬೇಗ ಚಿಗುರು ಮತ್ತು ನೀರು ಕೊಡ್ತಾ ಇದ್ವಿ. ನೋಡಿ ಈ ದೊಡ್ಡ ಬೀಳಲ್ಲಿ ನೋಡಿ ಬರೋಕ್ಕೆ ಲೈಟಾಗಿ ಸ್ಟಾರ್ಟ್ ಆಗಿದೆ ಈ ಚಿಗುರೆಲ್ಲ ನೋಡಿ. ಬನ್ನಿ, ಮತ್ತು ರೆಗ್ಯುಲರ್ ಅಪ್ಡೇಟ್ ಇರುತ್ತೆ ಅಗ್ರಿಕಲ್ಚರ್ ಬಗ್ಗೆ, ಏನೇನು ಕೆಲಸ ಮಾಡ್ತಿದ್ದೀವಿ, ಹೇಗೆ ಏನು ಅಂತೆಲ್ಲ. ಮತ್ತು ತುಂಬ ಖುಷಿ ಆಯಿತು, ಎಲ್ಲರೂ ಸಖತ್ ರೆಸ್ಪಾನ್ಸ್ ಮಾಡಿದ್ರಿ ವಿಡಿಯೋಗೆಲ್ಲ. ನೋಡಿ ಇದು ಆಲ್ರೆಡಿ ರೋಬಸ್ಟದ್ದು ಇದೆಲ್ಲ ನೋಡಿ, ಇದೆಲ್ಲ ಆಗಿದೆ. ಮತ್ತು ಡ್ಯಾಮೇಜ್ ಈ ವರ್ಷ ಡ್ಯಾಮೇಜ್ ಆಗಿದೆ. ಯಾಕೆಂತಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ನಾವು ಬೇಗ ಮರಗಸಿ ಮಾಡಿದ್ವಿ. ಲೈಟಾಗಿ ಒಂದು 5-6% ಡ್ಯಾಮೇಜ್ ಆಗಿದೆ. ಮತ್ತು ಈ ವರ್ಷ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇತ್ತು. ರೆಕಾರ್ಡ್ ಟೆಂಪ್ರೇಚರ್ ದಾಟಿತ್ತು, 36-37 ಡಿಗ್ರಿ ತನಕ ಹೋಗಿತ್ತು ನಮ್ಮದು ಇದರಲ್ಲಿ. ನಮ್ಮದು ಹೈಯೆಸ್ಟ್ ಅಂತಂದರೆ 30-32 ಡಿಗ್ರಿ ಇರುತ್ತಿಲ್ಲಲ್ಲ, ಹೈಯೆಸ್ಟ್ 37 ಡಿಗ್ರಿ. ಹ್ಯೂಮಿಡ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಬರೀ ಸ್ಪ್ರಿಂಕ್ಲರ್ ಮಾಡೋದಿತ್ತಲ್ಲ, ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಮತ್ತು ಒನ್ ಮಂತ್ ಆಲ್ಮೋಸ್ಟ್ ರಜಾ ಕೊಟ್ಟಿದ್ವಿ ತೋಟಕ್ಕೆ, ಏನೂ ವ್ಲಾಗ್ಸ್ ಇರಲಿಲ್ಲ. ಅದಕ್ಕೆ ನಾನು ಸ್ವಲ್ಪ ರೆಸ್ಟ್ ತೊಗೊಂಡಿದ್ದೆ. ಯಾಕೆಂತಂದರೆ ಮಂಗ ಬಂದಿರಬೇಕು, ಹೊಡಿತಾ ಇದ್ದಾರೆ ನೋಡಿ ಪಟಾಕಿನ. ಮತ್ತು ರೆಗ್ಯುಲರ್ ವ್ಲಾಗ್ಸ್ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಬೆಳಿಗ್ಗೆ ವ್ಲಾಗ್ಸ್ ಮಾಡ್ತಾಯಿರ್ತೀನಿ, ರಾತ್ರಿ ಎಡಿಟಿಂಗ್ ಮಾಡಿ ಮಲಗಬೇಕಾದ್ರೆ 2 ಗಂಟೆ ಮೇಲಾಗಿರುತ್ತೆ, ನಿದ್ರೆ ಸರಿಯಾಗಿರ್ತಿರಲಿಲ್ಲ. ಅದಕ್ಕೆ ಆಲ್ಮೋಸ್ಟ್ 1.5 ತಿಂಗಳು ಫುಲ್ಲು ಚೆನ್ನಾಗಿ ನಿದ್ರೆ ಮಾಡಿ ಫುಲ್ ರೆಸ್ಟ್ ತೊಗೊಂಡಿದ್ದೀನಿ. ಏಲಕ್ಕಿಯಲ್ಲಿ ಲಾಸ್ಟ್ ಟೈಮ್ ಏನಾಗಿತ್ತು ಅಂತಂದರೆ, ತೋರಿಸಿದ್ದೆ, ಆ ವಿಡಿಯೋ ಹಾಕಿದ್ದೆ ನಾನು. ಮಂಗಗಳು ಬಂದುಬಿಟ್ಟು ಏಲಕ್ಕಿದು ಹೊಸ ಚಿಗುರನ್ನೆಲ್ಲ ಸಿಗಿದಾಕಿತ್ತು. ಅದಕ್ಕೆ ಬರ್ತಾಯಿದೆ. ಮತ್ತು ಏಲಕ್ಕಿ ವ್ಲಾಗ್ಸು ಬರ್ತಾ ಇರುತ್ತೆ, ಅದೆಲ್ಲ ತೋರಿಸ್ತಾ ಇರ್ತೀನಿ. ಮತ್ತು ಅಡಿಕೆದು ಬರ್ತಾ ಇರುತ್ತೆ. ಮತ್ತು ಹೊಸದಾಗಿ ಮೋಟೋ ವ್ಲಾಗು ಇರುತ್ತೆ, ಎಲ್ಲನೂ ಇರುತ್ತೆ. ಇಲ್ಲಿ ನೋಡಿ, ಈಗ ಇದು ಏಲಕ್ಕಿದು ಹೊಸ ಗರಿ ಬರ್ತಾ ಇರೋದು ನೋಡಿ. ಇಲ್ಲಿ ಇದು ಹೊಸ ಚಿಗುರು ನೋಡಿ, ಇದು ಹೊಸ ಚಿಗುರು ನೋಡಿ, ಎಲ್ಲ ಗರಿ ಬರ್ತಾ ಇರೋದು ನೋಡಿ. ಇದೆಲ್ಲ ಹೊಸ ಚಿಗುರು ಬರ್ತಾ ಇರೋದು ನೋಡಿ. ಇದೆಲ್ಲ ಹೊಸ ಚಿಗುರು ನೋಡಿ. ಇದೆಲ್ಲ ಗರಿ ಇದು ಏಲಕ್ಕಿದು ನೋಡಿ. ಇದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ ಇರುತ್ತೆ. ಬನ್ನಿ, ಇನ್ನೊಂದು ತೋರಿಸ್ಬೇಕು. ಏನಂತಂದರೆ ವೀಕ್ಷಾ ಬಂದಾದಮೇಲೆ ಅವಳು ಹೇಳ್ತಾಯಿದ್ಲು ನಾಯಿ ಬೇಕು ಅಂತ.
ಪಪ್ಪಿ ಬೇಕು ನಮಗೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾಯಿ ಮರಿ ಬೇಕು ಅಂತ. ಅದಕ್ಕೆ ನಾವು ಹೇಳಿದೆ ನಾಯಿ ಮರಿ ಆಗಲ್ಲ. ಮತ್ತು ಇನ್ನೊಂದೇನು ಬೇಕು ಅಂತ ಲವ್ ಬರ್ಡ್ಸ್ ಬೇಕು ಅಂದ್ಲು. ಅದಕ್ಕೆ ಲವ್ ಬರ್ಡ್ಸ್ ತಂದಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಆಲ್ಮೋಸ್ಟ್ ಇದು ತಂದುಬಿಟ್ಟು 1 ತಿಂಗಳ ಮೇಲಾಗಿದೆ. ಹಾಯ್, ಗುಡ್ ಮಾರ್ನಿಂಗ್ ವೀರ್. ಗುಡ್ ಮಾರ್ನಿಂಗ್. ಏನು ಮಾಡ್ತಿದ್ಯಾ? ನೋಡಿ ಇಲ್ಲಿ 3 ಇದೆ ಒಳಗೆ. ನೋಡಿ ಇನ್ನೊಂದು ಮಡಿಕೆ ಒಳಗೆ ಹೋಗಿದೆ ನೋಡಿ. ಬಂತು ಬಂತು ನೋಡಿ ಅವ್ರ ಕಡೆ. ತಿಂಡಿ ಆಯಿತಾ? ಏನು ತಿಂದ್ಯಾ? ಕಮೆಂಟ್ಸ್ ಓದ್ತಾ ಇದ್ದೆ. ನಾನು ಹೇಳಿದ್ನಲ್ಲ ನೋಡಿಲಿ ಸರ್, ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡಿ, ಸೂಪರ್ ವ್ಲಾಗ್ ಬ್ರೋ. ನೆಕ್ಸ್ಟ್ ವ್ಲಾಗ್ ಯಾವಾಗ ಬರ್ತದೆ? ವೇಟಿಂಗ್ ಫಾರ್ ಯುವರ್ ಡೈಲಿ ವ್ಲಾಗ್ಸ್. ನೋಡಿ ಇಲ್ಲೆಲ್ಲ ಇದೆ, ಕಮೆಂಟ್ಸ್ ಎಲ್ಲ ಇದೆ. ಸರ್ ಥ್ಯಾಂಕ್ ಯು, ಸಪೋರ್ಟ್ ಮಾಡ್ತಿದ್ದಲ್ಲ. ಬರುತ್ತೆ ವ್ಲಾಗ್ ಸ್ಟಾರ್ಟ್ ಆಯಿತು ಅಂತ ಅಂದ್ಕೊಳ್ಳಿ. ಇನ್ನೂ ವ್ಲಾಗ್ ಡಿಸ್ಕನೆಕ್ಟ್ ಆಗೋದೇ ಇಲ್ಲ, ಕಂಟಿನ್ಯೂಸ್ ಆಗ್ತಾನೆ ಇರುತ್ತೆ. ನೋಡಿ ಹಿಂಗೆ ನಿಜವಾಗ್ಲೂ ಈ ಬರ್ಡ್ಸ್ಗಳನ್ನೆಲ್ಲ ನೋಡ್ತಾ ಏನೋ ಖುಷಿ ಆಗುತ್ತೆ ಮಾತ್ರ. ನೋಡಿ ಕಲರ್ ನೋಡಿ ಹೆಂಗಿದೆ ಅಂತ. ಬನ್ನಿ, ಈಗ ಚಿಕ್ಕಮಂಗ್ಳೂರು ಹೋಗ್ತಾ ಇದ್ದೀನಿ. ಈಗ ಇದು ಬಂದ್ಬಿಟ್ಟು ಅಕ್ಕನ ಗಾಡಿ, ಇದು ಚಿಕ್ಕ ಅಕ್ಕನ ಗಾಡಿ. ಇದು ಇಯಾನ್ ಒಳ್ಳೆ ಸಖತ್ತಾಗಿದೆ. ಲೇಡೀಸಿಗೆ ಮಾತ್ರ ಭಾರಿ ಫಸ್ಟ್ ಕ್ಲಾಸ್ ಆಗಿದೆ ಮಾತ್ರ ಗಾಡಿ. ಬನ್ನಿ ಹೋಗ್ಬರೋಣ. ಇಲ್ಲಿ ನೋಡಿ ವೈಪರ್ದು ನೀರು ಇಲ್ಲಿ ಬರ್ತಾ ಇರಲಿಲ್ಲ. ನೋಡಿದಾಗ ಫುಲ್ ಇಲಿ ಕಚ್ಚಾಕ್ಬಿಟ್ಟಿದೆ ನೋಡಿ. ಇಲ್ಲಿ ಫುಲ್ಲು ಇಲಿ ತಿಂದುಬಿಟ್ರೆ ನೋಡಿ. ಇಲ್ಲಿ ನೋಡಿ, ಅದಕ್ಕೆ ನೀರೆಲ್ಲ ಇಲ್ಲಿಗೆ ಬೀಳ್ತಾ ಇತ್ತು. ಅದು ಚೇಂಜ್ ಮಾಡ್ಸೋಣ ಅಂತ ಬಂದ್ವಿ. ಈಗ ನೋಡಿ ರೆಡಿ ಆಯಿತು. ಇಲ್ಲಿ ನೋಡಿ ನೋಡಿ ನೀರು ಬರ್ತಾ ಇದೆ ನೋಡಿ. ಇಲ್ಲಿ ಅಪ್ಪು ಬರ್ಲಾ? ಸಿಗೋಣ, ಬಾಯ್. ನೀನು ಆ ಗಾಡಿ ತೊಗೊಂಡು ಹೋಗ್ತೀಯಾ? ಇಲ್ಲಿ ಇದೇ ಗಾಡಿ ತೊಗೊಂಡು ಹೋಗ್ಬಿಟ್ಟು ನೀನು. ಅಲ್ಲಿ ನಮ್ಮ ಅಕ್ಕ ಇನ್ನೊಂದಕ್ಕ ಕಾರ್ ತೊಗೊಂಡು ಬರ್ತಾ ಇದ್ದಾರೆ. ಯಾಕೆಂದ್ರೆ ನಾನು ಚಿಕ್ಕಮಂಗ್ಳೂರು ಹೋಗ್ತಾ ಇದ್ದೀವಿ. ಇನ್ನೊಂದಕ್ಕ ಕಾರ್ ತೊಗೊಂಡು ಹೋಗ್ತಾರೆ ಈಗ ಮನೆಗೆ. ಮತ್ತೇನೇ ಸಂಧ್ಯಾ, ಏನು ಸಮಾಚಾರ? ಏನಿಲ್ಲ. ನಾಳೆ ಬಂದಿದ್ರು ವೆಕೇಷನ್ಗೆ. ವೆಕೇಷನ್ ಎಲ್ಲ ಆಯಿತು. ನಾಳೆ ಹೊರಡ್ತಾ ಇದ್ದಾರೆ ಕೂರ್ಗಿಯವರು. ಗ್ರೀನ್ ಫ್ಲೋರಾ ನರ್ಸರಿಗೆ ಬಂದಿದ್ದೀವಿ ಚಿಕ್ಕಮಂಗ್ಳೂರಲ್ಲಿ. ಇಲ್ಲಿ ಏನಂದರೆ ನಮ್ಮ ಫಸ್ಟ್ ಲಾನ್ ತೊಗೊಳಕ್ಕೆ ಬಂದಿದ್ದೀವಿ. ಇಲ್ಲಿ ಲಾಸ್ಟ್ ಟೈಮ್ ನಾವು ಆ್ಯಪಲ್ ಗಿಡ ಎಲ್ಲ ತೊಗೊಂಡೋಗಿದ್ವಿ ಇಲ್ಲಿಂದ. ಬನ್ನಿ. ಸೊ 1 ಮಂತ್ ಬ್ಯಾಕ್ ನಾನು ಇಲ್ಲಿಂದ ಒಂದು ಆ್ಯಪಲ್ ಗಿಡ ತೊಗೊಂಡೋಗಿದ್ದೆ. ಬನ್ನಿ, ನೀವು ನೋಡಿಲ್ಲೇ ಯಾರು ಹೇಳಿದ್ದು ಮಲೆನಾಡಲ್ಲಿ ಆ್ಯಪಲ್ ಬರಲ್ಲ ಅಂತ. ನೋಡಿಲಿ, ಇಲ್ಲಿ ನೋಡಿ ಸರ್, ಆ್ಯಪಲ್ 2 ಬಂದಿದೆ ನೋಡಿಲಿ. ನೋಡಿ ಇಲ್ಲೊಂದು, ನೋಡಿ ಇಲ್ಲೊಂದು ಆ್ಯಪಲ್ ಬಂದಿದೆ. ಇದು ನೋಡಿ ಆ್ಯಪಲ್ ಗಿಡ ಬೆಸ್ಟ್ ಅಂತಂದರೆ ಈ ಥರ ಹೊರಗಡೆ ಹಾಕೋದು. ನೋಡಿ ಇದು ಇಲ್ಲಿ ನೆಲಕ್ಕೆ ಹಾಕಿದ್ದಾರೆ. ಅಲ್ಲಿ ನೋಡಿ ಇಲ್ಲಿ ಪಾಟಿಗೆ ಹಾಕಿದ್ದಾರೆ. ನೋಡಿ ಇಲ್ಲಿ ಒಂದು ಬಂದಿದೆ. ಇಲ್ಲಿ ನೋಡಿ ಈಗ 25 ಪೀಸು 100 ಅಡಿ. ಇಲ್ಲಿ ನೋಡಿ ತೊಗೊಂಡೋಗ್ತಾ ಇದ್ದೀವಿ ಇಲ್ಲಿ. ಈಗ ನೋಡಿ ಇದು ನೋಡಿ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಈಗ ಕಾರ್ ತೊಗೊಂಬಂದ್ಬಿಟ್ಟು ಇಲ್ಲೇ ತುಂಬಿಸೋಣ ಅಂತ. ನೋಡಿದ್ರೆ ಆ್ಯಪಲ್ ನೋಡಿದ್ರೆ ಫುಲ್ ಖುಷಿ ಆಗ್ಬಿಡ್ತು. ನಾವು ಹಾಕಿದ್ದೀವಿ ಒಂದೆರಡು. ಫುಲ್ ಲೋಡ್ ಆಗಿಬಿಟ್ಟಿದೆ ಇದು. ಬನ್ನಿ ಬನ್ನಿ ಹೋಗ್ಬರೋಣ. ಬನ್ನಿ, ಈಗ ಮನೆಗೆ ಬಂದಿದ್ವಿ. ಆಗಲೇ ಬಂದುಬಿಟ್ಟು ಲಾನ್ ತಂದಿದ್ವಿ. ನೋಡಿ ಲಾನೆಲ್ಲ ಹಾಕಿದ್ದೀವಿ ಈಗ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಟೋಟಲ್ ಬಂದುಬಿಟ್ಟು 30 ಪೀಸ್ ತಂದಿದ್ವಿ. 30 ಪೀಸ್ ಬೇರೆ ಇಲ್ಲಿ ತನಕನೇ ಆಗಿದ್ದು. ಇನ್ನು ನೋಡಿ ಇಷ್ಟು ಬಾಕಿ ಇದೆ ಹಾಕೋಕ್ಕೆ. ಇಷ್ಟು ಬಾಕಿ ಇದೆ. ನಾಳೆ ಎಲ್ಲ ನಾಡಿದೋಗಿ ಪುನಃ ತಂದು ಪುನಃ ಹಾಕ್ತೀವಿ. ಇಲ್ಲಿ ಲಾನ್ ಹಾಕಿದ್ರಿಂದ ಒಂದು ಏನಂತಾರೆ, ಹುಲ್ಲು ಸೊಪ್ಪು ಕಾಡು ಸೊಪ್ಪೆಲ್ಲ ಬರೋಲ್ಲ ಇನ್ನು. ಗುಡ್ ಮಾರ್ನಿಂಗ್. ಬನ್ನಿ, ಈಗ ತೋಟಕ್ಕೆ ಹೋಗೋಣ ಒಂದು ರೌಂಡು. ಇವಾಗ ಏನೇನು ಕೆಲಸ ಆಗ್ತಾಯಿದೆ ಅಂತೆಲ್ಲ ಹೇಳ್ಕೊಡ್ತೀವಿ. ನೋಡಿ ಮಕ್ಕಳೆಲ್ಲ ಸೈಕಲ್ ಹೊಡಿತಾ ಇದ್ದಾರೆ ಇಲ್ಲಿ. ಅವ್ರದ್ದು ವೆಕೇಷನ್ಸ್ ಆಲ್ಮೋಸ್ಟ್ ಡನ್ ಆಗಾಕೆ ಬಂತು ಈಗ. ಹಾಯ್ ಈತನ್. ಗುಡ್ ಮಾರ್ನಿಂಗ್. ಇನ್ನು ಪೋಯಿನುಳ್ಳಿಯಾ? ಓಕೆ. ವೀಕ್ಷಾ ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ವೀರು. ಈಗೇನು ಕೆಲಸ ಆಗ್ತಿದ್ದಾರೆ, ಚಿಗುರು ತೆಗಿತಾ ಇದ್ದಾರೆ. ಆಮೇಲೆ ಅದ್ರ ಜೊತೆಗೆ ಅಡಿಕೆ ಸೋಗ್ಲು ಇರುತ್ತಲ್ಲ, ಅದು ಬಿದ್ದಿರೋದನ್ನೆಲ್ಲ ಗುಡ್ಡೆ ಮಾಡಿ ಒಂದು ಸೈಡ್ ಇಡ್ತಾ ಇದ್ದೀವಿ. ಯಾಕೆಂತಾರೆ ಕೆಲಸ ಮಾಡ್ಬೇಕಾದ್ರೆ ನೆಕ್ಸ್ಟ್ ಪ್ರಾಬ್ಲಮ್ ಆಗಬಾರ್ದು ಅಂತ. ನೋಡಿ ಇಲ್ಲಿ ಈಗ ಫುಲ್ಲು ನೆತ್ತಿ ಮತ್ತು ಪುಡಿ ಚಿಗುರು ಮತ್ತು ಕಮ್ಮಿ ಚಿಗುರೆಲ್ಲ ತೆಗೆದಿದ್ದೀವಿ ಈಗ. ನೋಡಿ ಇಲ್ಲಿ ತೆಗಿತಾ ಇದ್ದಾರೆ ಈಗ ನೋಡಿ ಈಗ ಕಸಿ ಎಲ್ಲ ಆದಮೇಲೆ ಈಗ ನೆಕ್ಸ್ಟು ಗೊಬ್ಬರ ಹಾಕೋಕ್ಕಿಂತ ಮುಂಚೆ ನಾವು ಯಾವುದು ಥರ ಕಂಬು ಚಿಗುರು ತೆಗಿಬೇಕು ಅಂತಂದರೆ, ನಿಮಗೆ ಕಸಿ ಚಿಗುರು ಯಾವ್ದಾದ್ರು ತೆಗಿಬೇಕು ಅಂತಂದರೆ ನೋಡಿ ನೆತ್ತಿ ಮೇಲೆ ಯಾವ್ದಾದ್ರು ಬಂದಿರುತ್ತೆ ನೋಡಿ, ಇದೆಲ್ಲ ಪುಡಿ ಚಿಗುರು ಅಡ್ಡ ಬಂದಿರೋದೆಲ್ಲ ತೆಕ್ಕೊಂಬಿಡ್ತಾರೆ ಮೇಲ್ಗಡೆ. ನೆತ್ತಿ ಮೇಲಿರೋದೆಲ್ಲ ಈ ಪುಡಿ ಚಿಗುರು ಫುಲ್ ತೆಕ್ಕೊಳ್ತಾರೆ ನೋಡಿ. ಇದೆಲ್ಲ ಅರ್ಧ ಅಡಿ ಅಂತಂದರೆ ನೋಡಿ ಇಲ್ಲಿಂದ ಅರ್ಧ ಅಡಿಗೆ ನೋಡ್ಕೋಬೇಕು, ಇಲ್ಲಿಂದ ಅರ್ಧ ಅಡಿ, ಆ ಸೈಡ್ ನಂಗೆ ಅರ್ಧ ಅಡಿ ನೋಡ್ಕೋಬೇಕು. ನೋಡಿ ಕಂಬ ಚಿಗುರು ತೆಗಿತಾ ಇದೆ ಇದ್ರ ಜೊತೆಗೆ. ನೋಡಿ ಕಂಬ ಚಿಗುರು ತೆಗೆದ್ವಿ. ಇದನ್ನ ಕಂಬ ಚಿಗುರು ಮತ್ತು ಪುಡಿ ಚಿಗುರು ಮೇಲ್ಗಡೆ ನೆತ್ತಿಗೆ ಮೇಲೆ ಏನು ಬಂದಿದೆ ಅದೆಲ್ಲ ಕ್ಲೀನಾಗಿ ಬಿಡ್ಸ್ಕೋಬೇಕು, ಫುಲ್ ಕ್ಲೀನಾಗಿ ನೋಡಿ ಈ ಥರ. ಮತ್ತು ಇಲ್ಲೆಲ್ಲ ಏನು ಮುಟ್ಟಕ್ಕೆ ಹೋಗ್ಬಾರ್ದು, ಇಲ್ಲೆಲ್ಲ
ಫುಲ್ ಈ ಕಡೆಲ್ಲ ಕಸಿಲ್ ಮೇನ್ ದೊಡ್ಡ ಕಸಿಲ್ ಇದೆಲ್ಲ ಹೋಗಿರುತ್ತೆ ಈ ಸೈಡಲ್ಲಿ ಇರೋದಲ್ಲ ನಿಮಗೆ ಮೇನ್ ಬ್ರಾಂಚಸ್ ಎಲ್ಲ. ಇದರಲ್ಲಿ ಏನಂತಾರೆ ಈಗ ಖಾಲಿ ನಾವು ಪುಡಿ ಚಿಗುರು ಮತ್ತು ಕಮ್ ಚಿಗುರು ತೆಕ್ಕೊಳ್ಳೋದು ಅಷ್ಟೇ. ಲಾಸ್ಟ್ ಇಯರ್ ಒಳ್ಳೆ ಮಳೆ ಆಗಿಬಿಟ್ಟಿತ್ತು, ಒಂದು 10 ಇಂಚ್ ಮೇಲಾಗಿತ್ತು ಮಳೆ. ಈ ವರ್ಷ ಮಾತ್ರ 3 ಇಂಚ್ ಮಳೆ ಆಗಿದೆ ನಮಗಷ್ಟೇ. ಅದೇ ಕಂಪ್ಲೀಟ್ ಏನು ಅಂತಂದರೆ ಸಾಯಂಕಾಲ ಹೊತ್ತು ಮಳೆನೂ ಇಲ್ಲ, ಏನಿಲ್ಲ, ಮಳೆ ಸಿಮ್ಟಮ್ಸೇ ಇಲ್ಲ ಏನು. ಸಿಕ್ಕಾಪಟ್ಟೆ ಬಿಸಿಲಿದೆ. ಆದರೆ ಗರಿ ಮುಂದೆ ಬರೋಕ್ಕೆ ಪೆಪ್ಪರಿಗೆ ನೀರು ಬೇಕೇ ಬೇಕು. ಇಲ್ಲೆಲ್ಲ ಈಗ ತಂದುಬಿಟ್ಟು ಹಿಂಗೆ ಗುಡ್ಡೆ ಹಾಕಿದ್ದಾರೆ. ಆಮೇಲೆ ಟ್ಯಾಕ್ಟ್ರಲ್ಲಿ ತೊಗೊಂಡೋಗ್ಬಿಟ್ಟು ನಾವು ಗೊಬ್ಬರ ಗುಂಡಿಗೆ ಹಾಕ್ತೀವಿ. ಇದನ್ನೆಲ್ಲ ನೋಡಿ ಇಲ್ಲಿ ತಂದಿಟ್ಟಿದ್ದಾರೆ. ಈಗ ಇದು ಇದ್ಬಿಟ್ರೆ ನಿಮ್ಮ ಕೆಲಸ ಮಾಡೋಕ್ಕೆಲ್ಲ ಭಾರಿ ಕಷ್ಟ ಆಗುತ್ತೆ. ನೋಡಿ ಇಲ್ಲಿ ತಂದು ಹಾಕ್ತಾ ಇದ್ದಾರೆ ಈಗೆಲ್ಲ. ನೋಡಿ ಹಿಂಗೆಲ್ಲ ಬಿದ್ದಿದ್ದೆಲ್ಲ ಫುಲ್ ಎರ್ಕಿ ಗುಡ್ಡೆ ಮಾಡ್ತಾರೆ ನೋಡಿ ಎಲ್ಲರೂ. ಇದು ಗುಡ್ಡೆ ಮಾಡೋದ್ರಿಂದ ಏನು ಪ್ರಯೋಜನ ಅಂತಂದರೆ ನಿಮ್ಮ ಕೆಲಸ ಮಾಡೋದು ಸುಲಭ ಆಗುತ್ತೆ. ವೀಡ್ ಕಟ್ರ್ ಹೊಡೆಯೋದಾಗಲಿ, ಏನೋ ಗೊಬ್ಬರ ಹಾಕಬೇಕಾದ್ರೆ ಎಲ್ಲದಕ್ಕೂ ಒಳ್ಳೇದಾಗುತ್ತೆ. ಯಾಕೆಂತಂದರೆ ಇಲ್ಲಾಂತಂದ್ರೆ ಹಾಕಬೇಕಾದ್ರೆ ಅದ್ರ ಮೇಲೆ ಬೀಳುತ್ತೆ ಗೊಬ್ಬರ, ಕರೆಕ್ಟಾಗಿ ಬೀಳೋಲ್ಲ. ಅದಕ್ಕೆ ನೀವು ನೋಡಿ ಈ ಥರ ಕ್ಲೀನಾಗಿ ಗುಡ್ಡೆ ಮಾಡ್ಕೊಂಡು ಎಲ್ಲ ಕ್ಲಿಯರ್ ಮಾಡ್ಕೊಂಬಿಟ್ರೆ ಭಾರಿ ಒಳ್ಳೆಯದು. ಸ್ಪ್ರಿಂಕ್ಲರ್ ಹೊಡೆದಾಯಿತು. ಈಗ ಟ್ಯಾಕ್ಟ್ರಿಗೆ ಬೇರೆ ಕೆಲಸ ಇರುತ್ತೆ ನೋಡಿ. ಎಷ್ಟು ಯೂಸ್ಫುಲ್ ಆಗಿದೆ ಅಂತಂದರೆ ನೀವು ಹೋಗೋಣ. ನೋಡಿ 2 ತಿಂಗಳಿಂದ ಕೆರೆ ಹತ್ರ ಇತ್ತು ಟ್ಯಾಕ್ಟ್ರು. ಈಗ ಸ್ಪ್ರಿಂಕ್ಲರ್ ಹೊಡೆಯೋದಾಯಿತು. ಈಗ ಬೇರೆ ಕೆಲಸಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಟ್ಯಾಕ್ಟ್ರನ್ನ. ಸಿಕ್ಕಾಪಟ್ಟೆ ಶೆಕೆ ಇದೆ. ಇವತ್ತು ಮಳೆ ಬಂದರೆ ಓಕೆ, ಇಲ್ಲ ನಾಳೆಯಿಂದ ಹೌಸ್ ಇರಿಗೇಷನ್ ಸ್ಟಾರ್ಟ್ ಮಾಡಬೇಕು. ಸಖತ್ ದಿನ ಆಗಿತ್ತು ಟ್ಯಾಕ್ಟ್ರ್ ಓಡಿಸ್ದಲ್ಲೇ. ಒಳ್ಳೆ ಫೀಲಿಂಗ್ ಮಾತ್ರ ಟ್ಯಾಕ್ಟ್ರ್ ಓಡಿಸೋದು ಮಾತ್ರ. ನೋಡಿ ಎಲ್ಲ ಈಗ ತುಂಬಿಸ್ತಾ ಇದ್ದೀವಿ ಈಗ ಟ್ರಾಲಿಗೆ. ಮೋಡ ಆಗ್ತಾ ಇದೆ, ಹೇಳೋಕ್ಕಾಗಲ್ಲ. ಮಧ್ಯಾಹ್ನ ಮೇಲೆ ಮಳೆ ಬಂದರೆ ಬರ್ಬೋದು, ಬಂದರೆ ಚಾನ್ಸು. ಮಳೆ ಬಂತು, ಒಂದು 3-4 ಡೇಸ್ ಮಳೆ ಬಂತು. ಆಮೇಲೆ ಫುಲ್ ಡೆಡ್ ಸ್ಟಾಪ್, ಮಳೆನೇ ಇಲ್ಲ, ನಿಂತೋಗ್ಬಿಡ್ತು ಫುಲ್ಲು. ಬನ್ನಿ ತುಂಬಿದೆ, ಹೋಗೋಣ ಈಗ. ಬನ್ನಿ ಹೋಗೋಣ ಈಗ. ನೋಡಿ ಇಲ್ಲಿಗೆ ಈಗ ಎಸಿತಾ ಇದ್ದೀವಿ ಫುಲ್ಲು. ನೋಡಿ ಈಗ ಇಲ್ಲಿ ಎಸಿತಾ ಇದ್ದೀವಿ ಈಗ. ಬನ್ನಿ, ಒಂದು ಗುಡ್ ನ್ಯೂಸ್ ಏನು ಅಂತಂದರೆ ಚಿಕ್ಕಮಂಗ್ಳೂರು ಹೋಗಿದ್ದೆ, ಮಳೆ ಬಂತು. ಈಗ ಇಲ್ಲಿಗೆ ಒಂದು 45 ಸೆಂಟ್ಸ್ ಮಳೆ ಆಗಿದೆ. ಈಗ ನೋಡಿ ಲಾನ್ ತರಕ್ಕೆ ಹೋಗಿದ್ದೆ, ಎಷ್ಟು ಉಳ್ದಿತ್ತಲ್ಲ ಇಷ್ಟು ತರಕ್ಕೆ ಹೋಗಿದೆ. ಈಗ ಹಾಕ್ತಾ ಇದ್ದೀವಿ ಈಗ. ಆಫ್ಟರ್ ಲಾಂಗ್ ಟೈಮ್ ವ್ಲಾಗ್ ಮಾಡಿದ್ದು. ಇಲ್ಲಿಂದ ವ್ಲಾಗ್ ಕಂಟಿನ್ಯೂಸ್ ಬರ್ತಾ ಇರುತ್ತೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಥ್ಯಾಂಕ್ ಯು ವೆರಿ ಮಚ್. Know that they ride or die. I keep boys.